ಅವಲಕ್ಕಿಯಲ್ಲಿ ಯಾರಾದರೂ ಪುಳಿಯೋಗರೆ ಮಾಡ್ತಾರಾ? ಹೇಳೋಕ್ಕಿನ್ನ ಇವಾಗ ಮಾಡಿ ತೋರಿಸ್ತೀನಿ. ಆ ಅವಲಕ್ಕಿನ ಫಸ್ಟ್ ಮಿಕ್ಸಿಗೆ ಹಾಕೊಂಡು ರುಬ್ಬಿಟ್ಕೊಂಡಿರೋ, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹುಳಿ, ಸ್ವಲ್ಪ ಬೆಲ್ಲ, ಉಪ್ಪು, ಪುಳಿಯೋಗರೆ ಪೌಡ್ರನ್ನ ಹಾಕು. ಅದಾದ್ಮೇಲೆ ಸಾಂಬಾರ್ ಪೌಡ್ರು, ಖಾರದ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದ್ಮೇಲೆ ಅವಲಕ್ಕಿ ಇರುತ್ತಲ್ಲ ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊ. ಸಿಂಪಲ್ ಆಗಿ ಒಗ್ಗರಣೆ ಮಾಡ್ಕೊ. ಸ್ವಲ್ಪ ಕಡಲೆ ಬೀಜ, ಸಾಸಿವೆ, ಅಯ್ಯೋ ಒಣ ಕೊಬ್ಬರಿ ಹಾಕೋದೇ ಮರ್ತೋದ್ನಲ್ಲ. ನಂಗೆ ಗೊತ್ತು ನೀನು ಏನಾದರೂ ಈ ಥರ ಮಾಡ್ತೀಯ ಅಂತ. ಪರವಾಗಿಲ್ಲ ಬಿಡು, ನಮ್ಮ ಅವಲಕ್ಕಿ ಸವಿಯಲು ಸಿದ್ಧ. ಅಯ್ಯೋ ದೇವ್ರೆ, ಇದನ್ನೇ ಗೊಜ್ಜು ಅವಲಕ್ಕಿ ಅಂತಾರೆ. ಪುಳಿಯೋಗರೆ